ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮನ್ನು ಇವತ್ತು ಹಾಯ್ ಹಲೋ ನಮಸ್ತೆ ವೆಲ್ಕಮ್ ಟು ನನ್ನ ಚಾನಲ್ ಹಾಗೆ ಹೀಗೆ ಅಂತ ವೆಲ್ಕಮ್ ಮಾಡ್ಕೊಳ್ಳುವಂತಹ ಜೋಶ್ ನನ್ನಲ್ಲಿಲ್ಲ. ಬೆಳಗ್ಗೆಯಿಂದ ಈ ಕಂಟೆಂಟನ್ನು ನೋಡಿದ ಮೇಲೆ ಮೈ ಹೆಂಗೆ ಉರಿತಾ ಇದೆ, ಬಹುಶಃ ಈ ಕಂಟೆಂಟನ್ನು ಪೂರ್ತಿ ನೋಡಿದ್ರೆ ನಿಮಗೂ ಕೂಡ ನಮ್ಮ ವ್ಯವಸ್ಥೆ ನೆನೆಸ್ಕೊಂಡ್ರೆ ಮೈ ಉರಿದ್ರೂ ಉರಿಬೋದು. ನನಗೆ ಗೊತ್ತಿಲ್ಲ ಈ ಕಂಟೆಂಟ್ ಎಷ್ಟು ಜನಕ್ಕೆ ರೀಚ್ ಆಗುತ್ತೆ, ಎಷ್ಟು ಜನಕ್ಕೆ ನೀವು ರೀಚ್ ಮಾಡ್ತೀರಂತ. ಸೊ ದುರಂತದ ವ್ಯವಸ್ಥೆ ನಾವು ಬದುಕ್ತಾ ಇದ್ದೀವಿ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇವತ್ತು ಕಣ್ಮುಂದೆ ಇದೆ. ಇವತ್ತು ಎಕ್ಸಾಮ್ ಇದೆ, KPSC ಸಂಬಂಧಪಟ್ಟಂಗೆ PWD ಎಕ್ಸಾಮ್ ಇದೆ, ಕಲಬುರಗಿಯಲ್ಲಿ ಎಕ್ಸಾಮ್ ನಡೀತಿರುವಂಥದ್ದು. ಎಕ್ಸಾಮ್ ಸಮಯ ಬಂದು ಇವತ್ತು 11:30 ಇರುವಂಥದ್ದು. ಎಷ್ಟೋ ವಿದ್ಯಾರ್ಥಿಗಳು, ಯಾರ ಹತ್ರನೂ ಫ್ಲೈಟ್ ಇಲ್ಲ ಸ್ವಾಮಿ, ಯಾರ ಹತ್ರನೂ ಕಾರ್ ಇಲ್ಲ, ಲಕ್ಸೂರಿಯಸ್ ವಾಹನಗಳಿಲ್ಲ, ಸೊ ಟ್ರೈನು ಬಸ್ಸು ಅದರಲ್ಲಿ ಇದರಲ್ಲೇ ಪ್ರಯಾಣ ಮಾಡಬೇಕು. ಸೊ ನಮ್ಮ ಮಲೆನಾಡು ಭಾಗದಿಂದ ಹಾಸನ ಆಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು, ಈ ಪ್ರದೇಶಗಳಿಂದ ಕಲಬುರಗಿಗೆ ವಿದ್ಯಾರ್ಥಿಗಳು ನಿನ್ನೆ ಟ್ರೈನ್ನಲ್ಲಿ ಪ್ರಯಾಣವನ್ನು ಬೆಳೆಸಿದ್ದಾರೆ. ಟ್ರೈನ್ ಹೆಸರು ಬಂದು ಹಾಸನ್ ಸೋಲಾಪುರ್ ಎಕ್ಸ್ಪ್ರೆಸ್. ಟ್ರೈನ್ ಸಂಖ್ಯೆ ಬಂದು ಇಲ್ಲಿದೆ ನೋಡಿ, 11312. ಈ ಟ್ರೈನ್ನಲ್ಲಿ ವಿದ್ಯಾರ್ಥಿಗಳು ನಿನ್ನೆ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. 11:30 ಎಕ್ಸಾಮ್ ಇರುವಂಥದ್ದು. ಟ್ರೈನು 6 ಗಂಟೆ ಸಮಥಿಂಗ್ಗೆ ರೀಚ್ ಆಗಬೇಕಾಗಿತ್ತು ಇವತ್ತು. ಎಷ್ಟು ಗಂಟೆಗೆ? ಬೆಳಗ್ಗೆ 6:05 ಕಲಬುರಗಿ ಜಂಕ್ಷನ್ಗೆ ಟ್ರೈನ್ ರೀಚ್ ಆಗಬೇಕಾಗಿತ್ತು. ಆದರೆ ಟ್ರೈನ್ ರೀಚ್ ಆಗ್ತಿರುವಂಥ ಸಮಯ ಬಂದು ಮಧ್ಯಾಹ್ನ 2:07. 11:30 ಎಕ್ಸಾಮ್ ಬರೆಯೋಕೆ ಹೋಗೋರ ಕತೆ ಏನು, ಅವ್ರ ಭವಿಷ್ಯ ಏನು? ಪ್ರೆಸೆಂಟ್ ಇವಾಗ ಟ್ರೈನ್ ಎಲ್ಲಿದೆ ಗೊತ್ತಾ? ರಾಯಚೂರು ಜಂಕ್ಷನಲ್ಲಿದೆ. ನಾನಿವಾಗ ವಿಡಿಯೋ ಶೂಟ್ ಮಾಡ್ತಿರುವಂಥ ಸಮಯ ಬಂದು 11:10. ಸೊ ಇವಾಗ ರಾಯಚೂರು ಜಂಕ್ಷನಲ್ಲಿ ಟ್ರೈನು ನಿಂತಿದೆ. ರಾಯಚೂರು ಜಂಕ್ಷನ್ಗೆ ಟ್ರೈನು 3:10 ಬರಬೇಕಿತ್ತು, ಆದರೆ ಟ್ರೈನ್ ಬಂದಿರೋ ಸಮಯ ಬಂದು 11:12. ಕಲಬುರಗಿಗೆ ಅಂದರೆ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆಯುವಂಥ ಪ್ರದೇಶಕ್ಕೆ ಟ್ರೈನ್ ರೀಚ್ ಆಗಬೇಕಾಗಿದ್ದು ಬೆಳಗ್ಗಿನ ಜಾವ 6:05, ಆದರೆ ಟ್ರೈನ್ ರೀಚ್ ಆಗ್ತಿರುವಂಥದ್ದು ಮಧ್ಯಾಹ್ನ 2:08. ಯಾರೋ ಒಬ್ಬ ವಿದ್ಯಾರ್ಥಿ ಇದನ್ನು ಪೋಸ್ಟ್ ಮಾಡಿದ್ರು, ಇವತ್ತು ಎಕ್ಸಾಮ್ ಬರೆಯೋಕೆ ಹೋಗ್ತಾ ಇದ್ದೀವಿ, 1500 ಜನ ಟ್ರೈನಲ್ಲಿ ಇದ್ದೀವಿ, ನಮ್ಮ ಭವಿಷ್ಯ ಏನು, ಟ್ರೈನ್ ಇಷ್ಟೊಂದು ತಡವಾಗಿ ರೀಚ್ ಆದರೆ ಏನು ಕತೆ. ಆ ವಿದ್ಯಾರ್ಥಿ ಹಾಕಿರುವಂಥ ಟ್ವೀಟಲ್ಲಿ ಟ್ರೈನ್ ರೀಚ್ ಆಗ್ತಿರುವಂಥ ಸಮಯ ಬಂದು 11:14 ರೀಚ್ ಆಗಬೇಕಾಗಿತ್ತು, ಆದರೆ ಟ್ರೈನು ಇನ್ನೂ 3 ಗಂಟೆ ಎಕ್ಸ್ಟ್ರಾ ತಡವಾಗಿ ರೀಚ್ ಆಗ್ತಿದೆ. ಯಾವ ಸಮಾಜದಲ್ಲಿ, ಯಾವ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ? ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ನಿಮ್ಮನ್ನು ಹಂಗೆ ನೋಡ್ಕೊಂತೀವಿ, ಹಿಂಗೆ ನೋಡ್ಕೊಂತೀವಿ, ನಿಮ್ಮ ಮಕ್ಳಿಗೆ ಆ ಥರ ಭವಿಷ್ಯ ಕೊಡ್ತೀವಿ, ಈ ಥರ ಭವಿಷ್ಯ ಕೊಡ್ತೀವಿ, ಗಲ್ಲಿಲ್ಲೂ ನಿಮಗೆ ಬೀದಿ ಲೈಟ್ ಬರುತ್ತೆ, ನಲ್ಲಿ ನೀರು ಬರುತ್ತೆ, ನಿಮ್ಮ ಮಕ್ಳು ಕತ್ತೆತ್ಕೊಂಡು ಓಡಾಡೋ ಥರ ಮಾಡ್ತೀವಿ. ಎಲ್ಲಿ ಓಡಾಡೋದಿರೋದು, ಕತ್ತು ಬಗ್ಸ್ಕೊಂಡು ಅಳ್ಕೊಂಡು ಕಣ್ಣೀರು ಹಾಕೊಂಡು ಓಡಾಡ್ತಿದ್ದಾರೆ. ಇವತ್ತು ಆ 1500 ಅಂದರೆ 1500 ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಯಾರು ಹೊಣೆ? ಅವ್ರಿಗೇನಾದ್ರು ಹೆಚ್ಚು ಕಮ್ಮಿ ಆದರೆ ಯಾರು ರೆಸ್ಪಾನ್ಸಿಬಲ್? ರೈಲ್ವೆ ಇಲಾಖೆನ, ಸೆಂಟ್ರಲ್ ಗೌರ್ಮೆಂಟ, ಇಲ್ಲಿರುವಂಥ ಸ್ಟೇಟ್ ಗೌರ್ಮೆಂಟ, ಯಾರು ಹೊಣೆ? ಯಾಕೆ ಟ್ರೈನು 8 ಗಂಟೆ ತಡವಾಗಿ ಹೋಗ್ತಿದೆ? ಯಾರಿದ್ರ ಬಗ್ಗೆ ಗಮನ ಹರಿಸ್ಬೇಕು? ಹೇಳೋರು ಕೇಳೋರು ಯಾರೂ ಇಲ್ಲ. ಆ 1500 ಸ್ಟೂಡೆಂಟ್ಸ್ಗಳಲ್ಲಿ ಎಕ್ಸಾಮ್ ಬರೆಯೋಕೆ ಹೋಗ್ತಿರೋಲ್ಲ ಯಾರೊಬ್ಬ ವಿದ್ಯಾರ್ಥಿಯು ಕೂಡ ರಾಜಕಾರಣಿಗಳ ಮಕ್ಕಳಲ್ಲ. MP, MLA, MLC ಅವ್ರಿಗೂ ಇವ್ರಿಗೂ ಅಕ್ಕನ ಮಕ್ಕಳು, ತಂಗಿ ಮಕ್ಕಳು, ಸಂಬಂಧಿಕರ ಮಕ್ಕಳು ಯಾರೂ ಅಲ್ಲ. ಯಾವೊಬ್ಬ ಸೆಲೆಬ್ರಿಟಿ ಮಕ್ಕಳು ಕೂಡ ಅಲ್ಲಿ ಎಕ್ಸಾಮ್ ಬರೆಯೋದಕ್ಕೆ ಹೋಗ್ತಿಲ್ಲ ಟ್ರೈನಲ್ಲಿ. ಎಕ್ಸಾಮ್ ಬರೆಯೋಕೆ ಹೋಗ್ತಿರೋಂಥವ್ರು ಮಿಡ್ಲ್ ಕ್ಲಾಸ್ ಸ್ಟೂಡೆಂಟ್ಸು, ಮಧ್ಯಮ ವರ್ಗದವರು, ತುಂಬ ಕೆಳವರ್ಗದವರು. ಲೈಫಲ್ಲಿ ಏನೋ ಒಂದು ಕಟ್ಕೊಬೇಕು, ನನ್ನ ಗುರಿ ದಾಟಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು 5 ವರ್ಷದಿಂದ ಓದ್ಕೊಂಡು ಹೋಗ್ತವ್ರೆ. ಎಕ್ಸಾಮ್ ಬರೆಯೋದಕ್ಕೆ ಅವ್ರಿಗೆ ಇವತ್ತು ಅವಕಾಶ ಇಲ್ಲ. 11:30 ರೀಚ್ ಆಗಬೇಕಿತ್ತು, 2:30 ಟ್ರೈನ್ ಹೋಗ್ತೈತೆ, ಎಲ್ಲೋಗಿ ಎಕ್ಸಾಮ್ ಬರೀತಾರೆ? ಎಷ್ಟೋ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದ್ಬಿಟ್ಟು ಕ್ವಶನ್ ಪೇಪರ್ನ ಆನ್ಸರ್ ಪೇಪರ್ನ ಎಲ್ಲರೂ ದೇಶಬಿಟ್ಟು ಬರೋ ಟೈಮಲ್ಲಿ ರೋಗಲ್ಲಿ ನಿಂತಿರ್ತಾರೆ. ಯಾರು ಸ್ವಾಮಿ ವ್ಯವಸ್ಥೆಗೆ? ನಿಮ್ಮ ವ್ಯವಸ್ಥೆಗೆ ನನ್ನ ಧಿಕ್ಕಾರ. ಪ್ರೆಸೆಂಟ್ ನಮ್ಮ ರೈಲ್ವೆ ಇಲಾಖೆ ಎಷ್ಟು ವರ್ಸ್ಟ್ ಆಗಿದೆ ಅಂತಂದರೆ, ಆಫ್ಟರ್ ಕೋವಿಡ್ ಬಂದಮೇಲೆ, ನಿನ್ನೆ ನಾನು ತುಂಬ ದಿನ ಆದಮೇಲೆ ಹೆಚ್ಚು ಕಡಿಮೆ 1.5 ವರ್ಷ ಆದಮೇಲೆ ಟ್ರೈನಲ್ಲಿ ಪ್ರಯಾಣ ಬೆಳೆಸಿದ್ದೆ ನಮ್ಮೂರಿಗೆ. ಇಲ್ಲಿಂದ ಮೆಜೆಸ್ಟಿಕ್ಕಿಂದ ನಮ್ಮ ಪಾಂಡವಪುರಕ್ಕೆ ಹೋಗಬೇಕಾದ್ರೆ ಮೆಜೆಸ್ಟಿಕಲ್ಲಿ ಟಿಕೆಟ್ ಕೊಟ್ಟರು ತೊಗೊಂಡೋದೆ. ಆ ಕಡೆಯಿಂದ ಬರಬೇಕು, ನಾನೇನು ಎಕ್ಸ್ಪೆಕ್ಟ್ ಮಾಡಿದೆ, ಟಿಕೆಟ್ ಬುಕ್ ಮಾಡ್ಕೊಂಡೆ ಬರೋದು ಹೆಂಗೆ ಬೇಡ, ಟಿಕೆಟ್ ಅಲ್ಲೇ ಕೊಡ್ತಾರಲ್ಲ ಕೌಂಟ್ರಲ್ಲಿ ಅಂದ್ಕೊಂಡು ಬಂದರೆ, 4 ಗಂಟೆ ಟ್ರೈನ್ ಇತ್ತು, 4 ಗಂಟೆ ಟ್ರೈನ್ ಮಿಸ್ ಆಗೋಯಿತು. ಮತ್ತೆ 5:30 ಟ್ರೈನ್ ಇತ್ತು, ಹೇಗಿದ್ರು 5:30 ಟ್ರೈನ್ ಬರುತ್ತಲ್ಲ, ಟಿಕೆಟ್ ಅಂದ್ಕೊಂಡೋದ್ರೆ ಅವ್ನು ಹೇಳ್ತಾನೆ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಬೇಕು, ನೆಕ್ಸ್ಟ್ ಬರೋ ಟ್ರೈನ್ಗೆ 7 ಗಂಟೆ ಮೇಲೆ ಬರೋ ಟ್ರೈನ್ ಮಾತ್ರ ನಾವು ಟಿಕೆಟ್ ಕೊಡ್ತೀವಿ ಅಂತ. ಲೇ, ಯಾರನ್ನು ಕೇಳಿ ನಿರ್ಧಾರಗಳು ತಗೊಳ್ತಾ ಇದ್ದೀರೋ ನೀವು? ನಿಮ್ಮ ಇಷ್ಟ ಬಂದಂಗೆ ನಿರ್ಧಾರಗಳು ತಗೊಳ್ತಿರೋಂಥದ್ದಾ? ಜನಗಳು ಕೇಳ್ತಿದ್ದೀರಾ? ಮಾತೆತ್ತರು ನಮ್ಮದು ಪ್ರಜಾಪ್ರಭುತ್ವ, ಪ್ರಜೆಗಳಿಗೋಸ್ಕರ ಪ್ರಜೆಗಳಿಂದ ಆಯ್ಕೆ ಆದವನೇ ಪ್ರಜಾಪ್ರಭುತ್ವದ ಒಬ್ಬ ನಾಯಕ, ಜನಸೇವಕ, ಜನಗಳ ಸೇವೆ ಮಾಡುವಂಥದ್ದು. ಯಾರ ಜನಸೇವೆ ಮಾಡ್ತಿದ್ದೀರಾ ನೀವು? ಯಾವ ಜನಗಳ ಹತ್ರ ಕೇಳ್ತಿದ್ದೀರಾ ನೀವು ಈ ಸ್ಟೇಟ್ಮೆಂಟ್ಗಳನ್ನು, ಈ ನಿರ್ಧಾರಗಳನ್ನು? ನಿಮ್ಮ ಇಷ್ಟ ಬಂದಂಗೆ ಮಾಡಿಬಿಡ್ತೀರಾ? ನಾನೇನೋ ಓದಿದ್ದೀನಿ ಗೊತ್ತು, ಸ್ಮಾರ್ಟ್ ಮೊಬೈಲ್ ಅಂದ್ರೆ ಏನಂತ ಗೊತ್ತು, ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತೀನಿ ಗೊತ್ತು, ಟಿಕೆಟ್ ಬುಕ್ ಮಾಡ್ಕೊಬೋದು ಓಕೆ. 5:30 ಟ್ರೈನ್ಗೆ ಟಿಕೆಟ್ ಬುಕ್ ಮಾಡೋದಕ್ಕೆ 3 ಗಂಟೆ ಮುಂಚೆನೆ ಬುಕ್ ಮಾಡಬೇಕಂತೆ. ಅಂದರೆ ನನಗೆ ಆ ಟೈಮು ಕೂಡ, ಆ ಟ್ರೈನು ಕೂಡ ಹೋಗೆ. ಇನ್ನು 7 ಗಂಟೆ ಟ್ರೈನ್ಗೆ ಟಿಕೆಟ್ ಬುಕ್ ಮಾಡ್ಕೊಬೋದು, 7 ಗಂಟೆ ಟ್ರೈನ್ಗೆ ನೀವೇ ಟಿಕೆಟ್ ಕೊಡ್ತೀರಾ ಅಲ್ಲಿ. ಸ್ವಾಮಿ ಸರಿ, ನಾನು ಓದಿದ್ದೀನಿ, ತಿಳ್ಕೊಂಡಿದ್ದೀನಿ, ಹೆಂಗೋ ಮಾಡ್ತೀನಿ, ಬರ್ತೀನಿ ಓಕೆ. ನನ್ನ ಜೊತೆಯಲ್ಲಿ ಒಂದು 100 ಜನ ಓದದೇ ಇರೋರು, ಎಷ್ಟೋ ಅಮಾಯಕರು, ಎಷ್ಟೋ ಹಳ್ಳಿಯವರು, ಎಷ್ಟೋ ರೈತಾಪಿ ಕುಟುಂಬದವರು ಬಂದು ನಿಂತ್ಕೊಂಡು ಟ್ರೈನ್ ಸಿಗ್ತದೆ, ಟ್ರೈನ್ ಬರ್ತದೆ ಅಂದ್ಕೊಂಡು ಅವ್ರವ್ರು ಬೇರೆ ಏನೋ ಕೆಲಸಗಳು ಟಾರ್ಗೆಟ್ ಇಟ್ಕೊಂಡು ಬಂದು ನಿಂತಿರ್ತಾರಲ್ಲ, ಅವ್ರುಗಳ ಕತೆ ಏನು? ಅವ್ರುಗಳಿಗೆ ಯಾರು ಟಿಕೆಟ್ ಬುಕ್ ಮಾಡಿಕೊಡ್ತಾರೆ? ನೀವು ಬಂದು ಮಾಡಿಕೊಡ್ತೀರಾ?
ಇವತ್ತು ಎಕ್ಸಾಮ್ ಬರೆಯೋದಕ್ಕೆ ಹೋಗ್ತಿರುವಂಥ ವಿದ್ಯಾರ್ಥಿಗಳ ಪೈಕಿಯಲ್ಲಿ ಅದೇ ಪರಿಸ್ಥಿತಿ ಯಾವೊಬ್ಬ ರಾಜಕಾರಣಿಗೋ ಯಾರಿಗಾದ್ರೂ ಬಂದಿದ್ದಿದ್ರೆ ಜೀರೋ ಟ್ರಾಫಿಕಲ್ಲಿ ಕರ್ಕೊಂಡೋಗಿ ನೀವು ಇವತ್ತು ರೀಚ್ ಮಾಡಿಸ್ತಿದ್ರಿ. ಬಟ್ ಪ್ರೆಸೆಂಟ್ ವಾಸ್ತವದಲ್ಲಿ ಓಟಾಗ್ದವನು ಇಲ್ಲೇ ಇದ್ದಾನೆ, ಓಟಾಗಿಸ್ಕೊಂಡವನು ಇಲ್ಲಿದ್ದಾನೆ. ಈ ಕಚಡ ಸಮಾಜನ, ಈ ಕಚಡ ವ್ಯವಸ್ಥೆನ ಪ್ರಶ್ನೆ ಮಾಡೋದಕ್ಕೆ ಯಾರೊಬ್ರು ಕೂಡ ಮುಂದೆ ಬರಲ್ಲ. ಮುಂದೆ ಬಂದರೆ ನಿನಗೆ ಯಾಕೆ ಗುರು ಬೇಕು, ಕಂಡವ್ರ ಮನೆ ಉದ್ಧಾರ ಮಾಡೋವಂಥದ್ದು, ತಿಕಾ ಮುಚ್ಕೊಂಡು ನಿನ್ನ ಕೆಲಸ ಎಷ್ಟೊಷ್ಟು ನೋಡ್ಕೊಳೋವಂಥದ್ದು. ಈ ಪರಿಸ್ಥಿತಿನ ನಾವು ಇದ್ದೀವಿ. ನನಗೆ ತುಂಬ ಬೇಜಾರಾಗಿದೆ ಅಂತಂದರೆ, ನಾವು ಕೂಡ ವಿದ್ಯಾರ್ಥಿ ಜೀವನದಿಂದನೇ ಬಂದಿರುವಂಥವ್ರು, ನಾವು ಕೂಡ ಸ್ಟೂಡೆಂಟ್ಸ್ ಲೈಫಲ್ಲಿ ಕಷ್ಟಪಟ್ಕೊಂಡು ಓದ್ಕೊಂಡು ಹಗಲು ರಾತ್ರಿ ನೋಡ್ಕೊಂಡೇ ಬಂದಿರುವಂಥವ್ರು. ಎಕ್ಸಾಮ್ ಬರೆಯೋದಕ್ಕೆ ಹೋಗೋಕೆ ಒಂದು ಸಮಯ ಅಂತಿದ್ಮೇಲೆ ಆ ಸಮಯದಲ್ಲಿ ಮೈಂಡು ತುಂಬಾ ಕೂಲಾಗಿರಬೇಕು. ಒತ್ತಡ ಏನಾದರೂ ಬಿತ್ತು ಅಂತಂದರೆ 5 ವರ್ಷ ಅಲ್ಲ, ನೀನು 10 ವರ್ಷದಿಂದ ಓದ್ಕೊಂಡಿದ್ರು ಏನೂ ನೆನಪು ಬರಲ್ಲ. ಅವ್ರ ಗತಿ ಏನು? ಎಕ್ಸಾಮ್ ಪೋಸ್ಟ್ಪೋನ್ ಮಾಡಿಸಿ ಇಲ್ವಾ, ಆ ವಿದ್ಯಾರ್ಥಿಗಳಿಗೆ ಸಪ್ರೇಟ್ ಎಕ್ಸಾಮ್ ಮಾಡಿಸಿ. ಏನೂ ಮಾಡಲಿಲ್ಲ ಅಂತಂದರೆ ವಿದ್ಯಾರ್ಥಿಗಳೇನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಇದಕ್ಕೆ ಯಾರ್ಯಾರು ಕಾರಣ ಆಗಿರ್ತಾರೆ ಅವರೇ ಹೊಣೆ ಆಗ್ತಾರೆ. ನಾವು ಬದುಕ್ತಿರೋಂಥ ಸಮಾಜದ ಬಗ್ಗೆ ನೆನೆಸ್ಕೊಂಡ್ರೆ ಒಂದೊಂದು ಸಲ ದೇಶದ್ರೋಹಿಗಳಾಗ್ಬಿಡ್ತೀವಿ ನಾವು. ಏನಾದರೂ ಮಾತಾಡಿದ್ರೆ ನಮ್ಮ ಸರ್ಕಾರದ ಬಗ್ಗೆ, ನಮ್ಮ ವ್ಯವಸ್ಥೆ ಬಗ್ಗೆ ಮಾತಾಡಿದ್ರೆ ದೇಶದ್ರೋಹಿಗಳನ್ನ ಪಟ್ಟ ಕಟ್ಬಿಡ್ತಾರೆ. ಕಾಂಗ್ರೆಸ್ ಪರವಾಗಿ ಮಾತಾಡಿದ್ರೆ ಅಂತಂದ್ರೆ ಏ ಇವನು BJP ದ್ರೋಹಿ, BJP ಪರವಾಗಿ ಮಾತಾಡಿದ್ರು ಅಂತಂದ್ರೆ ಇವನು ಕಾಂಗ್ರೆಸ್ ದ್ರೋಹಿ, ದೇಶದ್ರೋಹಿ. ಯಾರು ಪರವಾಗೂ ಮಾತಾಡೋದು ಬೇಡ, ಸಮಾಜದಲ್ಲಿ ಇರ್ತೀವಿ ಅಂತಂದ್ರೆ ನೇರವಾಗಿ ಮಾತಾಡ್ತೀವಿ ಅಂತಂದ್ರೆ ಇವನೊಬ್ಬ ಹುಚ್ಚ, ಹುಚ್ಚನ್ ಪಟ್ಟಕ್ಕೆ ಕಟ್ಬಿಟ್ಟು ಸಮಾಜದಲ್ಲಿ ಬಿಟ್ಬಿಡೋಂಥದ್ದು. ಯಾರು ಪರನೂ ಬೇಡ, ನಾವು ಸತ್ಯವಾಗಿ ಮಾತಾಡ್ತೀವಿ ಅಂತಂದ್ರೆ ಇದು ನಮ್ಮಲ್ಲಿರುವಂಥ ವರ್ಸ್ಟು ಪಾಲಿಟಿಕ್ಸು, ವರ್ಸ್ಟು ಸಿಸ್ಟಮ್ಮು, ಅದನ್ನ ಬೆಂಬಲಿಸ್ತಿರುವಂಥ ಪುಡಾರಿಗಳು, ಪುಡಂಗಳು, ವರ್ಸ್ಟು ನನ್ನ ಮಕ್ಕಳು ನಮ್ಮಲ್ಲಿ ಜಾಸ್ತಿ ಇರುವಂಥದ್ದು. ಯಪ್ಪ ಎಷ್ಟು ಹಿಂಸೆ ಆಗ್ತಿದೆ ಅಂತಂದ್ರೆ ವಿದ್ಯಾರ್ಥಿಗಳು ಟ್ರೈನಲ್ಲಿ ನಿಂತ್ಕೊಂಡು ಕಣ್ಣೀರು ಆಗ್ತವ್ರೆ. 1500 ಜನ ಎಕ್ಸಾಮ್ ಬರೆಯೋದಕ್ಕೆ ಹೋಗ್ತಿದ್ದೀವಿ, ಅಸಿಸ್ಟೆಂಟ್ ಇಂಜಿನಿಯರಿಂಗ್ ಎಕ್ಸಾಮ್ಗೆ ನಮ್ಮ ಭವಿಷ್ಯ ಏನು, 5 ವರ್ಷ ಕಷ್ಟಪಟ್ಟು ಓದಿದ್ದೀವಿ ಅಂತ ಯಾರು ಬರ್ತೀರಾ ನೀವು? 2 ಗಂಟೆ 8 ನಿಮಿಷ ಟ್ರೈನ್ ಹೋಗಿ ರೀಚ್ ಆಗ್ತೈತಲ್ಲ. ಯಾವನಾದ್ರೂ ಒಬ್ಬ ರಾಜಕಾರಣಿಗಳು ಟ್ವೀಟ್ ಮಾಡಿದ್ದೀರಾ? ಯಾರಾದರೂ ಒಬ್ಬ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಟ್ವೀಟ್ ಮಾಡಿದ್ದೀರಾ ಈ ರೀತಿ ಟ್ರೈನ್ ತಡವಾಗಿ ಹೋಗ್ತಿದೆ, ದಯವಿಟ್ಟು ಕ್ಷಮಿಸಿ ಹಾಗೆ ಹೀಗೆ ಅಂತ? ಯಾವನ್ನು ಕೂಡ ಮಾಡಿಲ್ಲ. ನಮ್ಮ ದೇಶದಲ್ಲಿ ಎಷ್ಟೇ ಗುರು, ಯಾವತ್ತೂ ಈ ರೀತಿ ವಿದ್ಯಾರ್ಥಿಗಳು, ಭವಿಷ್ಯವನ್ನು ಬೆಳಗುವಂಥ ವಿದ್ಯಾರ್ಥಿಗಳು ನೊಂದ್ಕೊಳ್ಳದೆ ಖುಷಿ ಖುಷಿಯಿಂದ ಹೋಗಿ ಎಕ್ಸಾಮ್ನ ನಿರ್ದಿಷ್ಟ ಸಮಯಕ್ಕೆ ಹೋಗಿ ರೀಚ್ ಮಾಡಿ ಬರ್ತಾರೋ, ಜೊತೆಗೆ ರಸ್ತೆಯಲ್ಲಿ ಹೋಗ್ತಿರೋಂಥ ಆ್ಯಂಬುಲೆನ್ಸ್ನಲ್ಲಿ ಸಾವು ಬದುಕಿನ ನಡುವೆ ಯಾರೋ ಒಬ್ಬ ವ್ಯಕ್ತಿ ಹೋರಾಟ ನಡೆಸ್ತಿರ್ತಾನೆ, ಆ ಆ್ಯಂಬುಲೆನ್ಸು ಸೌಂಡ್ ಮಾಡದೆ ಉಯ್ಯ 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 ಅಂದೆ ಯಾವತ್ತೋಗಿ ಆಸ್ಪತ್ರೆ ರೀಚ್ ಆಗುತ್ತೋ ಅವತ್ತು ನಮ್ಮ ದೇಶ ಉದ್ಧಾರ ಆಗುತ್ತೆ. ಅಲ್ಲಿವರೆಗೆ ನಮ್ಮ ದೇಶ ಯಾವ ಕಾರಣಕ್ಕೂ ಉದ್ಧಾರ ಆಗಲ್ಲ. ಬರೆದಿಟ್ಕೊಳ್ಳಿ, 0 ಟ್ರಾಫಿಕಲ್ಲಿ ಹೋಗೋವಂಥ ಪಾಲಿಟಿಷಿಯನ್ಸ್ಗಳು ಈ ಪರಿಸ್ಥಿತಿ ಬರಬೇಕು ಅವ್ರಿಗೆ, ಬಟ್ ಬರಲ್ಲ. ಯಾಕೆ ಅಂತಂದರೆ ನಾವೇ ತಾನೇ ತಗೊಂಡೋಗಿ ಅವ್ರನ್ನ ನಿಲ್ಲಿಸಿರೋಂಥದ್ದು. ಈಗ ಇಷ್ಟು ಮಾತಾಡಿದ್ದೀನಲ್ಲ, ಬೇಕಾದ್ರೆ ನನ್ನನ್ನು ಸಮಾಜದಲ್ಲಿ ಒಬ್ಬ ಹುಚ್ಚ, ಏ ಒಂದು ಮೆಂಟ್ಲು ನನ್ನ ಮಗ ಏನೇನೋ ಮಾತಾಡ್ತಾನೇನೋ ಪಟ್ಟ ಕಟ್ತಾರೆ. ಬಿಕಾಸ್ ಆಫ್ ಸತ್ಯ ಮಾತಾಡುವಂಥವರೇ ನಮ್ಮ ಸಮಾಜದಲ್ಲಿ ಹುಚ್ಚರು. ಸೊ ಇನ್ನೊಂದು ಮನವಿ, ನೆಕ್ಸ್ಟ್ ಬರುವಂಥ ವಿದ್ಯಾರ್ಥಿಗಳು ಯಾರೇ ಆಗಿರ್ಬೋದು, ನಿಮಗೆ ಎಕ್ಸಾಮ್ ಏನಿರುತ್ತೆ ದಯವಿಟ್ಟು ಒಂದು ದಿನ ಮುಂಚೆ ಹೋಗಿ ರೀಚ್ ಆಗಿ. ನಮ್ಮ ವ್ಯವಸ್ಥೆ ಬಗ್ಗೆ ನಿಮಗೆ ಗೊತ್ತು, ನಾವೇನು ಫಾರಿನ್ ಕಂಟ್ರೀಸಲ್ಲಿಲ್ಲ, ಇಲ್ಲಿ ಹತ್ಬಿಡ ಅಲ್ಲಿ ಹೋಗಿ ಇಳ್ಕೊಂಡ್ಬಿಡ್ತೀವಿ 10 ನಿಮಿಷಕ್ಕೆ ಅನ್ನೋ ಥರ ಯಾವ ವ್ಯವಸ್ಥೆನೂ ನಮ್ಮಲ್ಲಿಲ್ಲ. ಸೊ ಹಾಗಾಗಿ ದಯವಿಟ್ಟು ಒಂದು ದಿನ ಮುಂಚೆನೇ ಹೋಗಿ ನೀವು ಹೋಗುವಂಥ ಸ್ಥಳಕ್ಕೆ ರೀಚ್ ಆಗಿ ಎಕ್ಸಾಮ್ ಎಲ್ಲಿರುತ್ತೆ ಅಲ್ಲಿಗೆ. ಈ ರೀತಿ ಏನಾದರೂ ನೀವು ಮಾಡಿಕೊಂಡ್ರೆ ನಿಮ್ಮ ಭವಿಷ್ಯಕ್ಕೆ ನೀವೇ ಕಲ್ಲ ಹಾಕೊಂಡಂಗೆ ಯಾವನೂ ಬರಲ್ಲ, ಸುಮ್ಮನೆ ಓಟ್ ಕೇಳಕ್ಕೆ ಬರ್ತಾರೆ. ಅದಕ್ಕೆ ಹೇಳುವಂಥದ್ದು ಪ್ರತಿ ಬಾರಿಯೂ ಕೂಡ ನೋಡ್ಕೊಂಡು ಮತ ಹಾಕ್ರಪ್ಪ ಅಂತ. ಆಗ್ಲಿಲ್ವಾ ನಿಮ್ಮಲ್ಲಿ ಯಾರು ಪ್ರಬಲವಾದ ಅಭ್ಯರ್ಥಿ ನಿಮಗೆ ಕಾಣಲಿಲ್ವಾ, ಇಂಥವ್ ನಮ್ಮ ಕ್ಷೇತ್ರವನ್ನು ಉದ್ಧಾರ ಮಾಡ್ತಾನೆ ಹಂಗೆ ಅಂತ ಅನ್ಸಲ್ವಾ? ಹೋಗಿ ಒತ್ಬಿಟ್ಟು ಬನ್ನಿ ನೋಟಾಗೆ, ಕಚಡ ನನ್ನ ಮಕ್ಳನ್ನ ಬಿಟ್ಟಾಕಿ ಹೋಗಿ ಸಾಯ್ಲಿ. 100 ರೂಪಾಯಿ, 200 ರೂಪಾಯಿ, 1000 ರೂಪಾಯಿ ಪಿಂಕ್ ಕಲರ್ ನೋಟ್ ಕೊಡ್ತಾರೆ ಅಂತ ಅಂದ್ಕೊಂಡು ಓಟ್ ಹಾಕ್ಬೇಡಿ. ಇಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳಲ್ಲದೆ ಪೋಷಕರು ಕೂಡ ವಿಡಿಯೋ ನೋಡ್ತಿರ್ತೀರಿ, ನಿಮ್ಮ ಮಕ್ಕಳು ಭವಿಷ್ಯನ ಇದೇ ರೀತಿ ಆಗ್ಬೋದು. ನಮ್ಮಲ್ಲಿರುವಂಥ ವರ್ಸ್ ಸಿಸ್ಟಮ್ ಬಗ್ಗೆ ನೀವು ಯಾರು ಕೂಡ ಪ್ರಶ್ನೆ ಮಾಡಲ್ಲ. ಏನೋ ಒಂದು ವೇದಿಕೆ ಐತೆ, ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ, ನೋಡ್ತೀರಾ ಬಿಡ್ತೀರಾ, ಆಯ್ತಾ ಲೈಕ್ ಮಾಡ್ತೀರಾ ಇಲ್ವಾ ಶೇರ್ ಹೊಡಿತೀರಾ, ಆಯ್ತಾ ಕೆಲವರು ಪಾಸಿಟಿವ್ ಕಮೆಂಟ್ ಹಾಕ್ತಾರೆ, ಕೆಲವೊಬ್ಬರು ನೆಗೆಟಿವ್ ಕಮೆಂಟ್ ಹಾಕ್ತೀರ, ಅಷ್ಟೇ ಮುಗ್ದೋಯ್ತಿದ್ದು. ನಾನು ಕೂಡ ನಾಳೆಯಿಂದ ಕಂಟೆಂಟ್ ಬಗ್ಗೆ ಮಾತಾಡಲ್ಲ, ಇವತ್ತು ಮಾತಾಡದೆ ಮುಗ್ದೋಯ್ತು. ಸೇಮ್ ನೀವು ಕೂಡ ಹಾಗೇನೆ. ಅದಕ್ಕೆ ಪ್ರತಿ ಬಾರಿಯೂ ಕೂಡ ಎಲೆಕ್ಷನ್ ಟೈಮಲ್ಲಿ ಓಟ್ ಕೇಳಕ್ಕೆ ಬರ್ತಾರಲ್ಲ ಅಮ್ಮ ಅಕ್ಕ ಅಯ್ಯ ಅಣ್ಣ ಅಪ್ಪ ಅಂದ್ಕೊಂಡು, ಅವತ್ತು ನನ್ನ ಮಕ್ಕಳು ಬುದ್ಧಿ ಕಲಿಸಿ. ಏ ಪ್ರಜಾಪ್ರಭುತ್ವದಲ್ಲಿ ಬದುಕ್ತಿರೋಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಮಾತನಾಡೋಕೆ ಹಕ್ಕ ಐತೆ, ನಿಮಗೆ ಕೇಳೋ ಪ್ರಶ್ನೆ ಮಾಡೋ ರೈಟ್ಸ್ ಐತೆ. ನೀವು ಯಾವುದೋ ಹಳೆ ಕಾಲದಲ್ಲಿಲ್ಲ, ಬ್ರಿಟಿಷರ್ ಕಾಲದಲ್ಲಿಲ್ಲ ನೀವು, ನಿಮ್ಮದು ಸಮಾಜ ಇದು, ನಿಮ್ಮದು ಇದು ಸಿಸ್ಟಮ್ಮು. ಜಸ್ಟ್ ಅವರು ಸೇವಕರು, ಕೆಲಸ ಮಾಡುವಂಥವ್ರು ಅಷ್ಟೇ. ಅವ್ರಗಳು ನೀವು ಹೇಳ್ದಂಗೆ ಕೇಳಬೇಕು ಹೊರತು ನೀವುಗಳು ಹೇಳ್ದಂಗೆ ಅವ್ರು ಕೇಳಲ್ಲ ಈಗ. ಓಕೆ, ಇದನ್ನು ಸಾಧ್ಯವಾದರೆ ರೀಚ್ ಮಾಡಿಸ್ರಪ್ಪ. ನಿಮ್ಮ ಬೈಯುವಂಥವ್ರು ನನಗೆ ಬೈರಪ್ಪ. ಈಗ ನಾನು ಕೆಲವೊಂದು ಎಲ್ಲ ಪಕ್ಷಗಳಿಗೂ ಕೂಡ ನಾನು ನೇರವಾಗಿ ಮಾತಾಡುವಂಥದ್ದು ಕ್ಯಾಗ್ರಸ್ ತುಪ್ಪಕ್ಕಂತಲೇ ಹೋಗಿವಂಥದ್ದು. ಬಿಕಾಸ್ ಆಫ್ ನಾನು ಯಾವ ಹಂಗಲು ಬದುಕ್ತಿಲ್ಲ, ನನಗೇನು ಅನಿಸುತ್ತೋ ಹಾಗೆ ಬದುಕುವಂಥದ್ದು. ಹುಚ್ಚನ್ನ ಪಟ್ಟ ಕಟ್ಟಿದ್ರು ಅಷ್ಟೇ, ಏನಂತ ಪಟ್ಟ ಕಟ್ಟಿದ್ರು ಐ ಡೋಂಟ್ ಕೇರ್. ಸೊ ಈ ಕಂಟೆಂಟಲ್ಲಿ ಮುಗಿಸ್ತೀನಿ, ಮತ್ತೊಂದು ಕಂಟೆಂಟಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಸೊ ಏನಾಯಿತು ಅನ್ನೋ ಅಪ್ಡೇಟ್ಸನ್ನು ಸಾಧ್ಯವಾದರೆ ತಿಳ್ಕೊಂಡು ನಿಮಗೆ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಮ್ಮ ಸಮಾಜಕ್ಕೆ ನನ್ನ ಕಡೆಯಿಂದ, ನಮ್ಮ ಸಿಸ್ಟಮ್ಗೆ ನನ್ನ ಕಡೆಯಿಂದ ಮತ್ತೊಂದು ಸಲ ಧಿಕ್ಕಾರ.